ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ನ್ಯೂಸ್ ಮಾಸ್ಟರ್ ಚಾನಲ್. 54 ವರ್ಷದ ಮಹಿಳೆಗೆ ಅವಳಿ ಮಕ್ಕಳು, ಪತಿಗೆ 64 ವರ್ಷ, ದಂಪತಿಯ ಬದುಕಿ ಒಂದು ಕರುಣಾಜನಕ ಕಥೆಯಾಗ್ಬಿಟ್ಟಿದೆ. ಅಷ್ಟಕ್ಕೂ ಆ ದಂಪತಿಯ ಜೀವನದಲ್ಲಿ ನಡೆದಿದ್ದಾದ್ರೂ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತೀವಿ. ನೀವು ಈ ವಿಡಿಯೋವನ್ನ ಕೊನೆ ತನಕ ನೋಡಿ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಕೇರಳದ ಪತ್ತನಂತಿಟ್ಟ ವಡಸೇಕರಿ ಗ್ರಾಮದಲ್ಲಿ 54 ಮಹಿಳೆ ಅವಳಿ ಮಕ್ಕಳ ತಾಯಿ ಆದುದೇ ಈಗ ಭಾರಿ ಸುದ್ದಿಯಾಗಿದೆ. ಮಹಿಳೆಯ ಹೆಸರು ಕುಮಾರಿ, ಆಕೆಯ ಪತಿಯ ಹೆಸರು ಶ್ರೀಧರನ್. ಅವರ ವಯಸ್ಸು 64 ವರ್ಷ. ಈ ವಯಸ್ಸಿನಲ್ಲೂ ಮಕ್ಕಳಾಗತ್ತಾ ಎಂಬ ಪ್ರಶ್ನೆಯೇ ಆ ಊರಿನ ಬಹುತೇಕರನ್ನ ಕಾಡ್ತಿದೆ. ಇದೊಂದು ಅಚ್ಚರಿ ಕೂಡ ಹೌದು ಎನ್ನುತ್ತಾರೆ ಊರಿನವರಷ್ಟೇ ಅಲ್ಲ, ವೈದ್ಯರು ಕೂಡ. ಹೌದು, ಅವಳಿ ಮಕ್ಕಳಿಗೆ ಜನ್ಮ ನೀಡಿರುವುದು ಖುಷಿಯೇ, ಆದ್ರೂ ಅವರನ್ನ ಅತಿಯಾಗಿ ಕಾಡುತ್ತಿರುವ ನೋವು ಬಂದಿದೆ. ಅದನ್ನ ಕುಮಾರಿ ಹೇಳಿಕೊಂಡಿರುವುದು ಹೀಗೆ. ಪತ್ತನಂತಿಟ್ಟ ಜಿಲ್ಲೆಯ ವಡಸೇಕರಿ ಗ್ರಾಮ ಪಂಚಾಯತಿ ಮಣಿಯರ ಎಂಬ ವಾರ್ಡ್ನ ನಿವಾಸಿಗಳು ನಾವು. ನಮಗೆ ಮದುವೆಯಾಗಿ 21 ವರ್ಷ ಆಗಿದೆ. ಮದುವೆಯಾಗಿ 5 ವರ್ಷದ ಬಳಿಕ ಒಬ್ಬ ಮಗ ಜನಿಸಿದ. ಅವನಿಗೆ 23 ವರ್ಷ ಆಗುವ ತನಕ ಎಲ್ಲವೂ ಚೆನ್ನಾಗಿಯೇ ಇತ್ತು. ಅದೊಂದು ದಿನ ಆತ ನಮ್ಮನ್ನ ಬಿಟ್ಟು ಅಗಲಿ ಹೋದ. ಆ ನೋವು ನಮ್ಮನ್ನ ಇನ್ನೂ ಕಾಡ್ತಿದೆ. ಬೇರೆ ಮಕ್ಕಳಿಲ್ಲದ ನಮಗೆ ಸ್ನೇಹಿತರು ಹಿತೈಷಿಗಳು ಸಾಂತ್ವನ ಹೇಳ್ತಿದ್ರು. ಈ ದುರಂತವಾಗಿ 5-6 ತಿಂಗಳು ಆಗಿರಬಹುದು. ಇನ್ನು ಈ ವಯಸ್ಸಲ್ಲೂ ನಿಮಗೆ ಮಕ್ಕಳಾಗುವ ಸಾಧ್ಯತೆ ಇದೆ ಅಂತ ಒಬ್ರು ಹೇಳಿದ್ರು. ಆ ಮಾತು ನಮ್ಮಲ್ಲಿ ಮಕ್ಕಳ ಕುರಿತ ಆಸೆ ಮತ್ತಷ್ಟು ಚಿಗುರುವಂತಾಯಿತು. ಹಾಗೆ ಕೊಲ್ಲಂನಲ್ಲಿರುವ ಖಾಸಗಿ ಆಸ್ಪತ್ರೆಗೆ ಬಂದು ಡಾಕ್ಟರ್ ಬಳಿ ಎಲ್ಲವನ್ನ ವಿವರವಾಗಿ ತಿಳಿಸಿದವು. ನಮ್ಮ ವಯಸ್ಸಿನ ವಿಚಾರವನ್ನ ಕೂಡ ಹೇಳಿದವು. ಕೆಲವೊಂದು ಪರೀಕ್ಷೆಗಳನ್ನ ಕೂಡ ನಡೆಸಿದ ಅವರು ಮಕ್ಕಳಾಗುವ ಭರವಸೆಯನ್ನ ನೀಡಿದ್ರು. ಡಾಕ್ಟರ್ ಸಿರಿಯಾಕ್ ಪಾಪಚ್ಚನ್ ಅವರ ತಂಡದ ಚಿಕಿತ್ಸೆಯಂತೆ 3 ವಾರಗಳ ಬಳಿಕ ನಾನು ಗರ್ಭಧರಿಸಿದೆ. ನಿಯತವಾದ ಚೆಕಪ್ ಮತ್ತು ಆರೈಕೆಯ ಬಳಿಕ ಒಂದಲ್ಲ 2 ಮಕ್ಕಳಿಗೆ ಜನ್ಮ ನೀಡಿದ್ದೇನೆ. ಅವಳಿ ಮಕ್ಕಳ ಪೈಕಿ ಒಂದು ಗಂಡು, ಇನ್ನೊಂದು ಹೆಣ್ಣು. ಈ ಭಗವಂತ ಒಬ್ಬ ಮಗನನ್ನ ಕೊಟ್ಟು ಹಿಂಪಡೆದುಕೊಂಡ. ಬಳಿಕ ಈ ವಯಸ್ಸಿನಲ್ಲೂ ನಮಗೆ 2 ಮಕ್ಕಳನ್ನ ಕೊಟ್ಟು ಹರಸಿದ್ದಾನೆ ಅಂತ ಸದ್ಯ ಭಾವುಕರಾಗಿದ್ದಾರೆ. ಮಕ್ಕಳಿಲ್ಲ ಅಂತ ಕೊರಗುವ ಎಷ್ಟೋ ಜನರನ್ನ ನಾವು ನೋಡಿದ್ದೇವೆ. ಕಂಡ ಕಂಡ ದೇವರಿಗೆ ಹರಕೆ ಮಾಡಿಕೊಳ್ತಾರೆ, ಸಿಕ್ಕ ಸಿಕ್ಕ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿತಾರೆ, ಮಕ್ಕಳನ್ನ ದೇವರು ಅಂತಾರೆ. ಈ ಕುಟುಂಬಕ್ಕೆ ಈಗ ಮಕ್ಕಳಿಂದಲೇ ಒಳ್ಳೆಯ ಬದುಕು ಸಿಗಲಿ ಅಂತ ನಾವೆಲ್ಲರೂ ಆಶಿಸೋಣ. ಮತ್ತೊಂದು ವಿಶೇಷ ಮಾಹಿತಿ ಜೊತೆ ಭೇಟಿಯಾಗೋಣ. ನ್ಯೂಸ್ ಮಾಸ್ಟರ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ.